ನನ್ನ ಅಂತರಾತ್ಮದ ತುಣುಕಿಗೆ ಮೊದಲ ವಾಕ್ಯ ಮಾಮೂಲಿ ಥರ ಹಾಗಿದೆಯಾ ಅಂದರೆ ಹಂಗೆ ಅನ್ನಿಸ್ತಿದ್ಯಾ, ಏನು ಮಾಡ್ತಾ ಇದೆಯಾ. ಎರಡನೇ ವಾಕ್ಯ ಕೂಡ ಹಾಗೆ ಮಾಮೂಲಿ, ಸುಮ್ಮನೆ ನಿಂಗೆ ಬರೀತಿದ್ದೀನಿ. ಮೂರನೇ ವಾಕ್ಯ ಸ್ವಲ್ಪ ಡಿಫ್ರೆಂಟ್, ನಾನು ಮುಂಚಿನ ಥರ ಇಲ್ಲ. ನಾಲ್ಕನೇ ವಾಕ್ಯ ಇನ್ನೂ ಡಿಫ್ರೆಂಟ್, ಮನಸ್ಸಿನ ಭಾರಕ್ಕೆ ಸಿಕ್ಕಿ ನಾಲಿಗೆ ಅಪ್ಪಚ್ಚಿ ಆಯಿತು, ಮಾತಾಡೋಕ್ಕೆ ಕೂಡ ಆಗ್ತಿಲ್ಲ. ಐದನೇದು ಮಾತ್ರ ವಾಕ್ಯ ಅಲ್ಲ, ಕಣ್ಣೀರಿನ ಕೆನ್ನೀರಿನ ಭಾವಗೀತೆ. ಹೃದಯ ಹಿಂಡೋ ವೇದನೆ ಯಾರಿಗೆ ಹೇಗೆ ಹೇಳಿ. ಅಷ್ಟಕ್ಕೂ ನನ್ನನ್ನು ಈ ಪರಿ ಕಾಡ್ತಿರೋ ನೋವು ಯಾವುದು ಅಂತ ಅಂದ್ಕೊಂಡ. ಮೊನ್ನೆ ಯಾರೋ ಹೇಳಿದ್ರು, ನಿಮ್ಮ ಮನೇಲಿ ಒಳೊಳಗೆ ಸಿದ್ಧತೆ ಮಾಡ್ಕೊಂಡ್ಯಾರಂತೆ, ನಿಂಗೆ ಇಷ್ಟರಲ್ಲೇ ಮದುವೆ ಮಾಡಿಬಿಡ್ತಾರಂತೆ. ಇದೆಲ್ಲ ನಿಜನಾ ಚುಕ್ಕಿ? ನಿಂಗೂ ಗೊತ್ತಲ್ಲ, ಬಡವ್ರ ಮನೆ ಹುಡುಗ ನಾನು. ಕಡು ಕಷ್ಟದ ಮಧ್ಯೆನೇ ಓದ್ತಿದ್ದೆ, ಕಷ್ಟಪಟ್ಟು ಹೈಸ್ಕೂಲ್ ದಾಟಿದೆ. ಅದರ ಹಿಂದೆನೇ ಜೂನಿಯರ್ ಕಾಲೇಜಿನ ಮೆಟ್ಟಲ್ ಹತ್ತಿ ಇಳಿದಿದ್ದು ಕೂಡ ಆಯಿತು. ಯಾವತ್ತೂ ನನಗೆ ಗೆಳೆಯರು ಬೇಕು ಅಂತಲೇ ಅನ್ನಿಸ್ತಿಲ್ಲ. ಒಂದು ಕ್ರೇಜ್ಗೆ, ಒಂದಿಷ್ಟು ದಿನದ ಸಂಭ್ರಮಕ್ಕೆ, ಸುಳ್ಳೆ ಆತ್ಮವಿಶ್ವಾಸಕ್ಕೆ ಗೆಳತಿರನ್ನು ಮಾಡ್ಕೊಬೇಕು ಅಂತ ಇಲ್ಲ ಅನ್ನಿಸ್ಲಿಲ್ಲ ನಿಜವಾಗ್ಲೂ. ಆದರೆ ಡಿಗ್ರಿ ಓದಬೇಕು ಅಂತ ಕಾಲೇಜಿಗೆ ಬಂದದ್ದೇ ನಾನು. ನನಗೆ ಆಶ್ಚರ್ಯ ಆಗೋ ರೀತಿಲಿ ನಾನೇ ಬದಲಾದೆ. ಸಾರಿ, ನಾನು ಹೇಳೋದು ತಪ್ಪು. ಹುಟ್ಟಿದಾಗಲೇ ಇಲ್ಲಿ ತನಕ ನಾನೊಂಥರ ಹೊರಟಾಗಿದ್ದು ನಾನು. ನನ್ನನ್ನು ಬದಲಿಸ್ದೋಳು ನೀನು ಕಣೆ. ನನಗೆ ಚೆನ್ನಾಗಿ ಮಾತಾಡೋಕ್ಕೆ ಇಂಗ್ಲೀಷ್ ಬರ್ತಿರ್ಲಿಲ್ಲ. ನನಗೆ ಅಂತ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಕೂಡ ಇರಲಿಲ್ಲ. ಎರಡನ್ನೂ ಕೊಟ್ಟೋಳು ನೀನು. ನಿನ್ನ ಪರಿಶುದ್ಧ ಪ್ರೀತಿ, ವಿಪರೀತವಾದಂಥ ವಾತ್ಸಲ್ಯ ಮತ್ತು ಅನನ್ಯ ಅಕ್ರಿಯ ಸವಿಗೆ ನಿತ್ಯ ನೋಡಿ ನಾನು ಹಿಂಗೆ ಬದಲಾದೆ. ಆಗ ಏನಾಯ್ತು ಗೊತ್ತಾ? ಸಾಗರ ಹುಣ್ಣಿಮೆ ಕಂಡು ಉಕ್ಕೋ ರೀತಿಯಲ್ಲಿ ನಿನ್ನನ್ನು ಕಂಡ ದಿನವೇ ಹೊರಹೊಮ್ಮಿತು ಪ್ರೀತಿ. ಏನು ಫುಲ್ ಫಿಲ್ಮಿ ಲೈನ್ ಹೇಳ್ತೀನಿ ಅಂತ ಅನ್ಕೋತಿದ್ಯಾ? ಹಿಂದೆ ಮುಂದೆ ನಾನು ನೋಡಲೇ ಇಲ್ಲ. ಅವತ್ತು ನಾನು ರೂಮಿಗೆ ಬಂದೋನೆ ರಿಹಾರ್ಸಲ್ಸ್ ಮಾಡೋಕ್ಕೆ ಶುರು ಮಾಡಿದೆ. ಇವನು ರಕ್ಷಿತ್ ತುಂಬ ಬಲವಂತ ಮಾಡ್ತಿದ್ದ, ಅದಕ್ಕೆ ಪ್ರೇಮ ಪತ್ರ ಬರೀಬೇಕು ಅಂತ ಡಿಸೈಡ್ ಮಾಡಿದೆ. ಯಾವುದೂ ಒಪ್ಪಿಗೆ ಆಗಲಿಲ್ಲ. ನೋಡಿ, ಫ್ರೆಂಡ್ಸ್ ಇಂಥದ್ದು ಐಡಿಯಾಗಳು ಕೊಡೋದು, ಲೆಟ್ರ್ ಬರೆದು ಪ್ರಪೋಸ್ ಮಾಡು ಅಂತ. ನನ್ನ ಪ್ರೇಮದ ಪರಿಯನ್ನು ಬಗೆ ಬಗೆಯಲ್ಲಿ ಹೇಳೋ ಬದಲು ಸಿಂಪಲ್ಲಾಗಿ ಹೇಳಿದ್ರೆ ಚಂದ ಅಂತ ಅನ್ನಿಸ್ತಿತ್ತು. ತಕ್ಷಣ ನೋಟ್ಬುಕ್ನ ಇಷ್ಟಗಲದ ಹಾಳೆಯಲ್ಲಿ ಚುಕ್ಕಿ ಐ ಲವ್ ಯು ಅಂತ ಬರೆದು ಮರುದಿನ ಅದನ್ನು ನಿನ್ನ ಕೈಲಿಟ್ರೆ ನನಗೆ ಇಂಗ್ಲೀಷ್ ಕಲಿಸೋಕ್ಕೆ ಒಪ್ಪದಷ್ಟೇ ಸಹಜವಾಗಿ ನನ್ನನ್ನು ಪ್ರೀತಿಸೋಕ್ಕೆ ಶುರುವಾದೆ. ನೀನು ಬದುಕಿಡಿ ನಿನ್ನ ಜೊತೆಗೆ ನಡ್ಕೊಂಬರ್ತೀನಿ ಅಂತ ಒಪ್ಪಿಟ್ಟಲ್ಲ ನೀನು. ಚುಕ್ಕಿ, ನೀನು ಒಪ್ಕೊಂಡೆ. ಕೇಳು, ನೀನು ಜೊತೆ ಆದಮೇಲೆ ನನ್ನ ಜೀವನ ಇನ್ನಷ್ಟು ಸುಂದರ ಆಯಿತು, ಮಧುರವಾಯಿತು. ಮನಮೆಚ್ಚಿದಾಕೆ ನನ್ನ ಜೊತೆಗಿರ್ಬೇಕಂದ್ರೆ ಚಿಂತೆ ಯಾಕೆ ಮಾಡಬೇಕು ಅಂತ ನಾನು ಈ ಜಗತ್ತನ್ನೇ ಗೆದ್ದಂಥ ಸಂತೋಷದಲ್ಲಿ ಒಲವಿನ ದೋಣಿಲಿ ವಿಹರಿಸ್ತಿದ್ದೆ. ಕಷ್ಟದ ಹಿಂದೆ ದುಃಖ. ನನಗೆ ದುಃಖ ಅಂತ ಹೇಳೋದು ಕೂಡ ಕಷ್ಟ ಆಗತ್ತೆ, ಯಾಕಂದರೆ ಸುಖದ ಬೆನ್ನಿಗೆನೆ ಸಂಕಟ ಬರುತ್ತಂತೆ. ನನ್ನ ಪಾಲ್ಗಂತೂ ಈ ಮಾತು ನಿಜ ಆಯಿತು ಚುಕ್ಕಿ. ನನ್ನೋಳು ಅಂತ ಅಂದ್ಕೊಂಡಿದ್ದೆ. ನಾನು ಒಳೊಳಗೆ ಬೀಗ್ತಿದ್ದ ಹಾಗೆ ನಿನ್ನ ಇಷ್ಟಕ್ಕೆ ವಿರುದ್ಧವಾಗಿ ನಿಮ್ಮ ಮನೆ ಮಂದಿ ಮದುವೆ ತಯಾರಿ ನಡೆಸ್ಯಾರೆ ಅನ್ನೋ ಸುದ್ದಿ. ನಾನು ಇಂಗ್ಲೀಷಲ್ಲಿ ಪ್ರಚಂಡ ಅಂತ ಅಂದ್ಕೊಂಡಂಥ ಕೂಡಲೇ ಲೋಕ ವ್ಯವಹಾರದಲ್ಲಿ ನಾನಿನ್ನು ಹಸುಳೆ ಎಂಬ ಸತ್ಯ ಎರಡು ನಂಗೆ ಗೊತ್ತಾಯಿತು. ಅಕಸ್ಮಾತ್ ನೀನು ನನ್ನೆದುರಿಗಿದ್ರೆ ನಿನ್ನ ಮಡ್ಲಲ್ಲಿ ನನ್ನ ಮಗು ಥರ ಅಳ್ಬೋದಿತ್ತು. ಚುಕ್ಕಿ ಚುಕ್ಕಿ ಅಂತ ಬಿಕ್ಕಳಿಸ್ಬೋದಿತ್ತು. ನಿನ್ನ ಒಂದೇ ಒಂದು ಸಾಂತ್ವನದ ಮಾತಿಂದ ಅತ್ತಷ್ಟೇ ಬೇಗ ನಾನು ನಗ್ಬೋದಿತ್ತು. ಆದರೆ ಈಗ
ನೀ ಎಲ್ಲಿದ್ದೀಯ? ಅದೆಲ್ಲಿದ್ದೀಯ ಚುಕ್ಕಿ? ನಂಬು, ಊಟ ಇಲ್ದಿದ್ರು ಸೈ, ನೀರು ಕುಡಿದಿದ್ರು ಸೈ, ಪಾಠ ಓದಿದೆ, ಡಿಗ್ರಿ ಪಡೆದೆ, ಕಡೆಗೆ ಕೆಲಸ ಇಲ್ದಿದ್ರು ನಾ ಬದುಕ್ತೀನಿ. ಆದರೆ ಎಂದೆಂದೂ ಕೂಡ ನಿನ್ನನ್ನು ಮರೆತು ಬದುಕಿರೋಕ್ಕಾಗಲ್ಲ. ಎಂದೆಂದೂ ಕೂಡ ನಿನ್ನನ್ನು ಅಗಲಿ ನಾನಿರೋಕ್ಕಾಗಲ್ಲ. ಒಂದು ಕ್ಷಣದ ವಿರಹನ ಕೂಡ ನಾನು ಸಹಿಸೋಕ್ಕಾಗಲ್ಲ. ಅಲ್ಲ, ಈಗಿನ ನನ್ನ ನೋವು ನಿನಗೆ ಅರ್ಥ ಆಯ್ತಾ? ಚುಕ್ಕಿ, ಮಾತಾಡೋ ಮತ್ತೆ.